ಹಾಕಿ ಕ್ಲೋಸ್ ಮಾಡಿ. ಒದ್ದೆ ಇರಬಾರ್ದು ಬಟ್ಟೆ. ಒದ್ದೆ ಮಾಡ್ಕೋಬಹುದು. ಅಲ್ಲ ಒಣ ಬಟ್ಟೆ ಅಂದ್ರಲ್ಲ, ಒಣ ಬಟ್ಟೆ ಹಾಕ್ಬೇಕಂತ ಹೇಳಿರ್ತೀವಿ, ಬೇಕಾದ್ರೆ ನೆನ್ಸಾಕೋದಾದ್ರೆ ನೆನ್ಸಾಕೋಬಹುದು. ಸರಿನಾ? ಇಲ್ಲಿ ಡಿಟರ್ಜೆಂಟ್, ಇಲ್ಲಿ ವಾಷಿಂಗ್ ಪರ್ಪಸ್ ಡಿಟರ್ಜೆಂಟ್ ಅಥವಾ ಲಿಕ್ವಿಡ್ ಆದ್ರೆ ಇಲ್ಲಿ, ಮತ್ತೆ ಇಲ್ಲಿ ಕಂಫರ್ಟ್ ಹಾಕ್ಬೇಕು, ಡೈಲ್ಯೂಟ್ ಮಾಡಿ ಹಾಕ್ಬೇಕು ಸ್ವಲ್ಪ ಮಿಕ್ಸ್ ಮಾಡಿ. ಕಂಫರ್ಟ್ ಮಧ್ಯದಲ್ಲಿ ಹಾಕೋದು ಕಂಫರ್ಟ್. ಕ್ಲೋಸ್ ಮಾಡಿ ಅಲ್ಲಿ ಪವರ್ ಆನ್ ಮಾಡಿ, ವಾಟರ್ ಟ್ಯಾಪ್ ಯಾವಾಗಲೂ ಆನ್ ಆಗಿರಲಿ. ಸರಿನಾ? ಇದು ಔಟ್ಲೆಟ್ ಎಲ್ಲಿಗಾರ ಕೊಡ್ಸ್ಬಿಟ್ಟು ಬಿಟ್ಬಿಡಿ ಒಂದ್ ಕಡೆ. ಇದಾದ್ಮೇಲೆ ನೋಡಿ ಪವರ್ ಆನ್ ಮಾಡಿದಾಗ ಪ್ರತಿ ಸಲ ಕಾಟನ್ ಅಲ್ಲಿ ಇರುತ್ತೆ ಇದು. ಪ್ರತಿ ಸಲನೂ ಇದೇ ತರ ಬರುತ್ತೆ. ನೀವು ಯಾವ್ದು ಬೇಕು, ಯಾವ ತರ ಬಟ್ಟೆ ಹಾಕಿರ್ತಾರೆ ಅದು ಸೆಟ್ ಮಾಡ್ಕೋಬೇಕು. ನಿಂಗೆ ರೊಟೇಟ್ ಮಾಡ್ಕೋತಾ ಹೋದ್ರೆ ಫಸ್ಟ್ ಕಾಟನ್ ಕ್ಲಾತ್. ನೆಕ್ಸ್ಟ್ ಟರ್ಬೋ ವಾಶ್ ಅಂತ ಅಂದ್ರೆ ಜೀನ್ಸ್ ಪ್ಯಾಂಟ್. ಜೀನ್ಸ್ ಪ್ಯಾಂಟ್ ಮಿಕ್ಸಡ್ ಫ್ಯಾಬ್ರಿಕ್ ಅಂದ್ರೆ ರೆಗ್ಯುಲರ್ ಡೈಲಿ ಯೂಸ್ ಮಾಡ್ತಿರಲಿಲ್ಲ ಎಲ್ಲ ಥರದ್ದು ಮಿಕ್ಸಡ್. ಈಸಿ ಕೇರ್ ಅಂದರೆ ಸ್ಮೂತ್ ಬಟ್ಟೆಗಳು. ಅಲರ್ಜಿ ಕೇರ್ ಅಂದರೆ ಕಾಲೇಜ್ ಅವ್ರು ಇರ್ತಲ್ಲ ಅಂಥವ್ರು. ಬೇಬಿ ಕೇರ್ ಅಂದರೆ ಮಕ್ಕಳು ಬಟ್ಟೆ. ಇಲ್ಲಿ ಡೌನ್ಲೋಡ್ ಸೈಕಲ್ ಅಂತ ಇದೆಯಲ್ಲ, ಆಚೆ ಕಡೆ ಹೋಗಿರ್ತಾರಲ್ಲ ಅದನ್ನ ಜಾಲ್ಸಿ ಒಣಗಿಸ್ಕೊಳ್ಳೋದು. ಟಪ್ ಕ್ಲೀನ್, ವಾಷಿಂಗ್ ಮಿಷಿನ್ ಕ್ಲೀನ್ ಮಾಡ್ಕೋಬೇಕು. ಒಂದು 3 months ಹೋಗ್ತದೆ. ಇದು 35 ವಾಶ್ ಒಂದ್ಸಲ. ಇನ್ನೊಂದು ಕ್ಲೀನಿಂಗ್ ಮಾಡೋ ಪೌಡ್ರ್ ಬರುತ್ತೆ, ಅದು ಹಾಕಿ ಕ್ಲೀನ್ ಮಾಡ್ಕೋಬೇಕು. ಪೌಡ್ರ್ ಹಾಕಿ ಬಿಟ್ಬಿಡೋದು, ನೀರೆಲ್ಲ ಅದರಲ್ಲೇ ಇರುತ್ತಲ್ಲ ಅದೇ ತಗೊಳುತ್ತೆ. ಡೂವೆಟ್ ಅಂದರೆ ಬ್ಲ್ಯಾಂಕೆಟ್ಸ್, ರಗ್ಗು ಬೆಡ್ಶೀಟ್. ಸ್ಪೀಡ್ 14 ಅಂದರೆ ಒಂದು ಜೊತೆ ಬಟ್ಟೆ ಮಾತ್ರ, 3-4 ಬಟ್ಟೆ ಕಮ್ಮಿ, 14 minutes ಬೇಗ. ಸ್ಪೋರ್ಟ್ಸ್ ವೇರ್, ವೂಲನ್ ಬಟ್ಟೆ. ಡೆಲಿಕೇಟ್ ಅಂದರೆ ಕರ್ಟನ್ ಆಗೋದು. ಪ್ರತಿ ಸಲ ಆನ್ ಮಾಡಿದಾಗ ಹಿಂಗೆ ರೊಟೇಟ್ ಮಾಡ್ದಂಗೆ ಇದು ಟೆಂಪ್ರೇಚರು, ಇದು ಸ್ಪಿನ್ ಸ್ಪೀಡ್ ಡ್ರೈ ಆಗೋದು. ಆಟೋಮೆಟಿಕ್ ಡಿಫಾಲ್ಟ್ ಆಗಿ ತಗೊಳುತ್ತೆ. ಸೊ ಇನ್ನು ಟೈಮಿಂಗ್ಸ್ ಅಷ್ಟೇ, ಅದೇ ಆಟೋಮೆಟಿಕ್ ತಗೊಳುತ್ತೆ. ಓಕೆ ಮಾಡೋದು ಅಷ್ಟೇ. ಇದು ಸ್ಟಾರ್ಟ್ ಬಟನ್. ಪ್ರತಿ ಸಲ ಪವರ್ ಆನ್ ಮಾಡಬೇಕು, ಯಾವ್ದು ಬೇಕು ಆಪ್ಷನ್ ಸೆಟ್ ಮಾಡಬೇಕು, ಸ್ಟಾರ್ಟ್ ಮಾಡ್ಬೇಕು.